ವೀಕ್ಷಕ ಬಾಂಧವರಿಗೆಲ್ಲ ನನ್ನ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯ ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಸರ್ವರೋಗಗಳಿಗೂ ಅತಿ ಉತ್ತಮವಾದದ್ದು ಕತ್ತೆ ಹಾಲು ಮತ್ತು ನವಜಾತ ಶಿಶುಗಳಿಗೂ ಅತಿ ಉತ್ತಮವಾದಂಥ ಹಾಲು ಕತ್ತೆ ಹಾಲು. ಇದರದ್ದು ಮಾಹಿತಿ ನಿಮಗೆ ನೀಡ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹೊರಗೆ ತುಂಬ್ತಿರಲ್ಲ ತುಂಬ್ರಿ. ಇದರಿಂದ ಭಾಳ ಉಪಯೋಗ ಐತೆ. ಅದರದ್ದು ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಏನು ಇದು ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡು, ಶೇರ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರದ ಕರೆನ್ಸಿ ಅಥವಾ ರೊಕ್ಕ ಕಟ್ ಆಗೋದಿಲ್ಲ. ದಯವಿಟ್ಟು ಮಾಡಿ ಹೊರಗೆ ತುಂಬಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಕತ್ತೆ ಹಾಲು ಸರ್ವ ರೋಗಗಳಿಗೂ ಅತಿ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಕತ್ತೆ ಹಾಲು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ದಮ್ಮು, ಕೆಮ್ಮು, ವಾಯು, ಕಫ, ಶೀತ, ನೆಗಡಿ ಎಲ್ಲ ಮಾಯ ಮಾಡುತ್ತದೆ. ಮತ್ತು ಕತ್ತೆ ಹಾಲು ನವಜಾತ ಶಿಶುಗಳಿಗೆ ಅತಿ ಉತ್ತಮ. ಕತ್ತೆ ಹಾಲು ನವಜಾತ ಶಿಶುಗಳಿಗೆ ಅತಿ ಉತ್ತಮವಾದಂಥ ಔಷಧಿಯ ಇರುತ್ತದೆ. ಶಿಶುಗಳು ಕ್ಷಯ, ಗಂಟಲು ಬೇನೆ ನಿವಾರಿಸುತ್ತದೆ. ಶಿಶುಗಳಿಗೆ ಗಂಟಲು ಹೊರಕರ ಅಂತ ಇರ್ತದೆ, ಕ್ಷಯ, ಟಿ ಬಿ ಬರ್ತೈತಿ, ಕೆಲವು ಸಣ್ಣ ಕಾಯ್ಕೋವು ಅಂಥದ್ದು ಇದ್ದವು ಅಂದ್ರೆ ಕತ್ತೆ ಹಾಲು ಅತಿ ಸರ್ವಶ್ರೇಷ್ಠವಾದಂಥ ಹಾಲು ಮಕ್ಕಳಿಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಅಷ್ಟಲ್ದನ ದಮ್ಮು, ಕೆಮ್ಮು, ವಾಯು, ಕಫ, ಶೀತ, ನೆಗಡಿ ಎಲ್ಲ ಮಾಯ ಮಾಡುತ್ತದೆ. ಕತ್ತೆ ಹಾಲು ಸೇವನೆಯಿಂದ ಸರ್ವ ರೋಗಗಳಿಗೂ ಅತಿ ಉತ್ತಮ. ನವಜಾತ ಶಿಶುಗಳಿಗೆ ಅತಿ ಶ್ರೇಷ್ಠವಾದಂಥದ್ದು ಹಾಲು. ಇದರ ಸೇವನೆಯಿಂದ ಇಷ್ಟೆಲ್ಲ ಉಪಯೋಗ ಆಗುತ್ತೆ. ಅದಕ್ಕೆ ಇದನ್ನು ಸೇವನೆ ಮಾಡಿ ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಮಾಡಿ ಉಪಯೋಗ ತೊಗೊಂಡ್ರೆ ನಾ ಹೇಳಿದ್ಗೂ ಸಾರ್ಥಕ ಆಗುತ್ತೆ. ಇನ್ನೊಂದು ಏನಪ್ಪ ಅಂದ್ರೆ, ಈ ಮೊದಲ ಹೇಳಬೇಕಾಗಿತ್ತು, ನಾನು ಈಗ ಹೇಳಕತ್ತೀನಿ. ಅದನ್ನು ಹಸಿ ಹಾಲನ್ನು ಒಟ್ಟ ಬಳಸಬಾರದು, ಫ್ರಿಜ್ನಾಗಿಟ್ಟು ಒಟ್ಟ ಬಳಸಬಾರದು. ಹಾಲನ್ನು ಕತ್ತೆ ಹಾಲನ್ನ ಬಿಸಿ ಮಾಡಿ ಸೇವನೆ ಮಾಡಬೇಕು. ಏನು ಎಷ್ಟು ಕೊಡೋದಕ್ಕೆ ಎಷ್ಟು ಇದು ಮಾಡೋದು, ಮಕ್ಕಳಿಗಾರ ಕೊಡ್ರಿ, ನೀವರ ಕುಡೀರಿ, ಯಾರು ಮಾಡಿರಿ, ಎಷ್ಟು ಮಾಡಿದ್ರು ಹಾಲನ್ನು ಬಿಸಿ ಮಾಡಿ ಕುಡಿಬೇಕು. ಹಿಂಡಿದ ತಕ್ಷಣ ಹಸಿ ಹಾಲನ್ನ ಸೇವನೆ ಮಾಡಬಾರ್ದು. ಅಥವಾ ನಾಳೆ ಕುಡಿದ್ರಂತೇಳಿ ಫ್ರಿಜ್ಜಿನಾಗ ಇರ್ತಾರೆ ಕೆಲವರು, ಫ್ರಿಜ್ಜಿನಾಗ ಇಡಬಾರ್ದು. ಪಾಶೀಕರಿಸಿ ಮಾಡೋದಂತಾರೆ, ಅದನ್ನು ಮಾಡಬಾರ್ದು. ಹಾಲನ್ನ ಬಿಸಿ ಮಾಡಿ ಸ್ವಲ್ಪ ಪ್ರಮಾಣ ನೀರು ಕೂಡಿಸಿ ತಿಳುವು ಮಾಡಿಕೊಂಡು ಕುಡಿಬೇಕು. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಯಾವುದೇ ದುಷ್ಪರಿಣಾಮ ಆಗುವುದಿಲ್ಲ. ಅತಿ ಶ್ರೇಷ್ಠವಾದಂಥ ಮಾಹಿತಿ ಹೇಳಿದ್ದೆ. ಅದು ಮಾಹಿತಿ ಅದ್ಭುತ ಐತಿಲ್ಲ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥಲ್ಲ ಮಾಹಿತಿ ತೊಗೊಂಡು ಬಿಟ್ಟು ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.